बीजेपी शासक विरूपाक्षप पुत्र लंच स्वीकार प्रकरण संबंधपट्टंते शासक माडाळ विरूपाक्षप मने मेले लोकायुक्त दाळियन्नु नडेसितु लोकायुक्त एसपी एमएस कौलापुरी नेतृत्वदल्ली ई ओंदु रेड नडेयितु हत्तु जन लोकायुक्त अधिकारिगळिंद मनेयल्लि शोध कार्यवन्नु नडेसिदरु बेंगळूरिन कचेरी मनेय मेले लोकायुक्त दाळि हिन्नेले दाळियागुत्तिद्दंते मनेयन्न तोरेदिद्दारे माडाळ विरूपाक्षप विरूपाक्षप पुत्र मल्लिकार्जुन कूड मनेयल्लि इल्ल अन्नो माहिति सिक्किदे ईग ಮನೆಯಲ್ಲಿ ಪರಿಶ್ರಣೆ ಮಾಡುತ್ತಿರುತ್ತಾರೆ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲಿದ್ದಾರೆ ಏನು ಅಂಬುದು ಆದರೆ ಇಲ್ಲಿವರೆಗೂ ಕೂಡ ಮಾಡಾಳ್ ವಿರೂಪಾಕ್ಷಪ ಆಗಿರಬಹುದು ಅಥವಾ ಅವರ ಪುತ್ರ ಮಲ್ಲಿಕಾರ್ಜುನ ಕೂಡ ಮನೆಯಲ್ಲಿ ಇಲ್ಲ ಅನ್ನೋದು ತಿಳಿದು ಬಂದಿದೆ ಮನೆಯಲ್ಲಿ ಪರಿಶ್ರಣೆ ಮಾಡುತ್ತಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು ಲೋಕಾಯುಕ್ತ ಎಸ್ಪಿ ಎಂಎಸ್ ಕೌಲಾಪುರಿ ನೇತೃತ್ವದಲ್ಲಿ ಈ ಒಂದು ರೇಡ್ ನಡೆಯಿತು 10 ಜನ ಲೋಕಾಯುಕ್ತ ಅಧಿಕಾರಿಗಳಿಂದ ಮನೆಯಲ್ಲಿ ಶೋಧ ಕಾರ್ಯವನ್ನ ನಡೆಸಿದ್ದಾರೆ ಬೆಂಗಳೂರಿನ ಕಚೇರಿ ಮತ್ತು ಅವರ ಮನೆಯ ಮೇಲೆ ಲೋಕಾಯುಕ್ತ ದಾಳಿ ಹಿನ್ನೆಲೆ ದಾಳಿಯಾಗುತ್ತದಂತೆ ಎದೀಗ ಮಾಡಾಳ್ ವಿರೂಪಾಕ್ಷಪ್ಪ ಅವರು ಮನೆಯಿಂದ ಎಸ್ಕೇಪ್ ಆಗಿದ್ದಾರೆ ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ದಾವಣಗೆರೆ ಪ್ರತಿನಿಧಿ ಯಶವಂತ ಯಶವಂತ ಈಗ ಎಲ್ಲಿದ್ದಾರೆ ಮಾಡಾಳ್ ವಿರೂಪಾಕ್ಷಪ್ಪ ಮತ್ತು ಅವರ ಪುತ್ರ ಮನೆಯಲ್ಲಿ ಇಲ್ಲ ಅನ್ನೋದು ಮಾಹಿತಿ ಸಿಕ್ಕಿದೆ ಹಾಗಿದ್ರೆ ಎಲ್ಲಿ ಹೋಗಿದ್ದಾರೆ ಅವರ ಬಗ್ಗೆ ಏನಾದ್ರೂ ಸರ್ಚಿಂಗ್ ನಡೀತಾ ಇದೆಯಾ ಏನು ಅಂತ ದಿವ್ಯ ಮಾಡಾಳ್ ವಿರೂಪಾಕ್ಷಪ್ಪನವರು ನಿನ್ನೆ ಸಂಜೆ 6:45ಕ್ಕೆ ಬೆಂಗಳೂರಿನಲ್ಲಿ ಪುತ್ರನ ಮನೆ ಮೇಲೆ ಯಾವ ರೀತಿ ಶೋಧ ಆಗುತ್ತೆ ಶೋಧದ ನಂತರ ಮಾಡಾಳ್ ವಿರೂಪಾಕ್ಷಪ್ಪ ಮತ್ತೆ ಹಿರಿಯ ಪುತ್ರ ಮಲ್ಲಿಕಾರ್ಜುನ ಇಬ್ಬರು ಕೂಡ ಬೆಂಗಳೂರಿಗೆ ತೆರಳಿದ್ದಾರೆ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು ಆದರೆ ಬೆಂಗಳೂರಿನಲ್ಲಿ ಎಲ್ಲಿದ್ದಾರೆ ಅನ್ನುವಂತ ಮಾಹಿತಿ ಇಲ್ಲರೂ ಕೂಡ ಲಭ್ಯವಾಗಿಲ್ಲ ಆ ಸಂಬಂಧಪಟ್ಟ ದಾಖಲಾತಿಗಳು ಅಲ್ಲೇನು ಅಮೌಂಟ್ ಸಿಕ್ಕಿದೆ ಅಂತ ಹೇಳ್ತಾರೆ 7 ಕೋಟಿಗೂ ಹೆಚ್ಚು ಅಮೌಂಟ್ ಸಿಕ್ಕಿದೆ ಅಂತ ಹೇಳ್ತಾರೆ ಆ ಅಮೌಂಟ್ ಗೆ ಸಂಬಂಧಪಟ್ಟಂತೆ ಒಂದಷ್ಟು ದಾಖಲೆಗಳನ್ನು ಕಲೆ ಹಾಕಲಿಕ್ಕೆ ಬೆಂಗಳೂರಿನಲ್ಲಿ ತಂಗಿದ್ದಾರೆ ಅನ್ನೋದು ಮಲ್ಲಿಕಾರ್ಜುನ್ ಮತ್ತೆ ವಿರೂಪಾಕ್ಷಪ್ಪ ಇಬ್ಬರು ಕೂಡ ತಂಗಿದ್ದಾರೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು ಬೆಳಗ್ಗೆ 11:50ಕ್ಕೆ ಸುಮಾರಿಗೆ ಮಾಡಾಳ್ನಲ್ಲಿ ಅಂದ್ರೆ ಮಾಡಾಳ್ ಗ್ರಾಮದಲ್ಲಿರುವಂತ ವಿರೂಪಾಕ್ಷಪ್ಪ ಅವರ ಮನೆಗೆ ದಾವಣಗೆರೆ ಎಸ್ಪಿ ಲೋಕಾಯುಕ್ತ ಎಸ್ಪಿ ಕೌಲಾಪುರ ಸೇರಿದಂತೆ ವಿವಿಧ ಅಧಿಕಾರಿಗಳು 10ಕ್ಕೂ ಹೆಚ್ಚು ಅಧಿಕಾರಿಗಳು ಬಂದು ಬೆಳಗ್ಗೆಯಿಂದ ಕೂಡ ಮನೆಯನ್ನು ಶೋಧನೆ ಮಾಡ್ತಿದ್ದಾರೆ ಇಲ್ಲಿ ವಿರೂಪಾಕ್ಷಪ್ಪ ಮತ್ತೆ ಮಲ್ಲಿಕಾರ್ಜುನ ಇಬ್ಬರು ಕೂಡ ಇಲ್ಲ ಕೇವಲ ಅವರ ಪತ್ನಿ ಮತ್ತೆ ಅವರ ಕುಟುಂಬಸ್ಥರು ಮಾತ್ರ ಇದ್ದಾರೆ ಆ ಕುಟುಂಬಸ್ಥರು ಸತತ 1 ಗಂಟೆಯಿಂದ ಮನೆಯನ್ನು ಪರಿಶೋಧನೆಯನ್ನು ಮಾಡುತ್ತಿರುವಂತದ್ದು ಮನೆಯಲ್ಲಿ ಹಣ ಆಸ್ತಿ ಸಂಬಂಧಪಟ್ಟ ದಾಖಲಾತಿಗಳು ಚೆಕ್ ಇದ್ನ ವಗೈರೆ ವಗೈರೆ ಏನೆಲ್ಲ ದಾಖಲಾತಿಗಳು ಸಿಗುತ್ತೆ ಅನ್ನೋ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಜೊತೆಗೆ ಈಗಿನ ಲೋಕಾಯುಕ್ತ ಅಧಿಕಾರಿಗಳು ಒಳಗಡೆ ಪ್ರವೇಶನ ಮಾಡಿ ಪರಿಶೀಲನೆ ಮಾಡುತ್ತಿದ್ದಾರೆ ಆ ಸಂದರ್ಭದಲ್ಲಿ ಪ್ರಿಂಟಿಂಗ್ ಮಿಷನ್ ಮತ್ತೆ ಲ್ಯಾಪ್ಟಾಪ್ ಹಣ ಎಣಿಸುವಂತ ಮಿಷನ್ ಸೇರಿದಂತೆ ವಿವಿಧ ಪರಿಕರಗಳನ್ನು ಕೂಡ ಒಳಗಡೆ ತೆಗೆದುಕೊಂಡು ಹೋಗಿದ್ದಾರೆ ಅಲ್ಲಿ ಒಳಗಡೆ ಸಿಗುವಂತ ಎಲ್ಲಾ ದಾಖಲಾತಿಗಳನ್ನು ಅಥವಾ ಎಲ್ಲಾ ಅಂಕಿಅಂಶಗಳಿರಬಹುದು ಹಣ ಇರಬಹುದು ಅಥವಾ ಯಾವುದೇ ಚೆಕ್ ಇರಬಹುದು ಅಥವಾ ಆಸ್ತಿಯ ಪ್ರಮಾಣಪತ್ರ ಆಸ್ತಿಯ ದಾಖಲಾತಿ ಪತ್ರಗಳಿರಬಹುದು ಎಲ್ಲವನ್ನೂ ಕೂಡ ಆ ಒಂದು ಪೇಪರ್ ಅಲ್ಲಿ ಮೆನ್ಷನ್ ಮಾಡಿ ಒಳಗಡೆ ಇದ್ದಂತಹ ಸಮ್ಮುಖದಲ್ಲಿ ಒಂದು ಸೈನ್ ಅನ್ನು ಪಡೆಯುವಂತ ಒಂದು ಕಾರ್ಯ ಕೂಡ ನಡೆಯುತ್ತೆ ಹಾಗಾಗಿ ಸತತ 1 ಗಂಟೆಯಿಂದ ಈ ಒಂದು ಪರಿಶೀಲನೆ ನಡೆಯುತ್ತಿದ್ದಾರೆ ಇಲ್ಲಿ ಸಾಕಷ್ಟು ಜನ ಕಾರ್ಯಕರ್ತರು ಕೂಡ ಬಿಜೆಪಿ ಕಾರ್ಯಕರ್ತರು ಮತ್ತೆ ಮಾಡಾಳ್ ವಿರೂಪಾಕ್ಷಪ್ಪನವರ ಅಭಿಮಾನಿಗಳು ಕೂಡ ಸಾಕಷ್ಟು ಬಂದಿದ್ದಾರೆ ಅವರು ಕೂಡ ಬೆಳಗ್ಗೆಯಿಂದ ಇಲ್ಲಿ ಏನು ಕಾಯ್ತಾ ಇದ್ದಾರೆ ಏನಾಗುತ್ತೆ ಅಂತ ಹೇಳಿ ಸೊ ನಾನು ಅವ್ರು ಮಾತಾಡ್ಸ ಹೋಗ್ತೀನಿ ಯಾವ ರೀತಿ ಅವರ ಒಪಿನಿಯನ್ ಅಂದ್ರೆ ಸರ್ ಬೆಳಗ್ಗೆಯಿಂದ ಶೋಧನೆ ಮಾಡ್ತಿದ್ದಾರೆ ಸರ್ ಬೆಳಗ್ಗೆಯಿಂದ ಜನ ಇದ್ದೀವಿ ಬಹುಶಃ ಪತ್ರಿಕೆದವರು ಮಾಧ್ಯಮದವರು ಮತ್ತೆ ವಿರೋಧ ಪಕ್ಷದವರು ಅನ್ಕೊಂಡಂಗೆ ಏನೂ ಇಲ್ಲ ನಿನ್ನೆ ಟ್ರಾಪ್ ಆಗಿದೆ ಅದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ವಿರೂಪಾಕ್ಷಪ್ಪನವರು ಬಹುಶಃ 1980 ರಿಂದ ವಿರೋಧ ಪಕ್ಷದ ಷಡ್ಯಂತ್ರ ಇದೆ ಮತ್ತೆ ಯಾರು ನನ್ನ ಬಿಲ್ಡರ್ಸ್ ಇದ್ದಾರೆ ಅವರು ನಮ್ಮ ಮಾಹಿತಿ ಮತ್ತೆ ನಮ್ಮ ಪಕ್ಷ ಮತ್ತೆ ನಮ್ಮ ಹಿರಿಯರು ಬೆಳಗಿಂದ ನಾವು ಸಂಪರ್ಕಿಸಿದಂಗೆ ಅವರೆಲ್ಲ ಕಾಂಗ್ರೆಸ್ನ ಚೇಲೆಗಳು ಹಾಗಾಗಿ ಮಾಡಿದ್ದಾರೆ 1 ಸೆಕೆಂಡ್ ಅಲ್ಲಿ ಮುಗಿಸ್ಬಿಡ್ತೀನಿ ಎಸ್ ಇದಂದ್ರೆ ಇದು ಷಡ್ಯಂತ್ರ ಇದೊಂದೇನು ಲೋಕಾಯುಕ್ತ ದಾಳಿ ಇದೆ ಷಡ್ಯಂತ್ರ ಅಂತ ಹೇಳಿ ಇಲ್ಲಿ ಕಾರ್ಯಕರ್ತರ ಅಭಿಪ್ರಾಯ ತಿಳಿಸಿರುವಂತದ್ದು ಓಕೆ ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ ಯಶವಂತ ವಿಸ್ತಾರ ನ್ಯೂಸ್ ನಿಖರ ಜನಪರ